ವಿಕ್ರಮ್ ಸರ್, ವೀರಪ್ಪನ್ಗೆ ತುಂಬಾ ನರಹಂತಕ, ಕಾಡುಗಳ ದಂತಕಳ್ಳ, ತುಂಬಾ ಕ್ರೂರಿ ಅಂತ ಹೇಳ್ತಾರೆ. ಇದಕ್ಕೆ ಒಂದೇ ಒಂದು ಉದಾಹರಣೆ ಹೇಳ್ಬಿಡಿ, ನಿಮ್ಗೆ ಗೊತ್ತಿದ್ರೆ. ಇಲ್ಲ, ಇಪ್ಪ ವಂದು ಪಾತ್ತೀಂಗನ್ನಾ, இந்த ஏரியா ஃபுல்லா வந்து அவர் வந்து போகாத இடமே கிடையாது. இந்த ஏரியா ஃபுல்லா வந்து பாத்தீங்கன்னா அவர் வந்து சாண்டல் புட்டு சந்தன கட்டை எடுக்கிறது. மத்தபடி வந்து ஆக்சுவலி வந்து அவர் பிராந்த தொழில் சந்தன கட்டை கடத்துறதால இல்ல, ஒரு நேம் கிரியேட் பண்ணாங்க. அந்த நேம்ல வந்து அதை அப்படியே அவருக்கு பேராயிடுச்சு. சோ அவர் ஃபர்ஸ்ட் மர்டர், அதை வந்து இந்த ஹில்ஸ்ல தான் வந்து ஃபர்ஸ்ட் மர்டர், அவரோட வீரபுணம் ஆதிக்கும் ஃபர்ஸ்ட் ஸ்டார்ட் ஆனது இந்த இதுதான். இதே பெட்டதல்லே ஃபர்ஸ்ட் மர்டர் மாடிது ஃபாரஸ்ட் ஆபீசர் ಚಿದಂಬರಂ ಅನ್ನೋ ರೇಂಜರ್ ನ ಫಾರೆಸ್ಟ್ ಆಫೀಸರ್ ನ ಇದೇ ಬೆಟ್ಟದಲ್ಲಿ ಫಸ್ಟ್ ಅವರು ಮರ್ಡರ್ ಮಾಡಿದ್ದು. ಎಲ್ರಿಗೂ ನಮಸ್ಕಾರ, ವೆಲ್ಕಮ್ ಟು ನ್ಯೂ ವ್ಲಾಗ್. ಸೊ ಇವತ್ತು ನಾವು ತಮಿಳುನಾಡಿನ ಸತ್ಯಮಂಗಲಂನ ಒಂದು ಪರಮಳಂ ಡ್ಯಾಮ್ ಅಲ್ಲಿ ಇದ್ದೀವಿ. ಸೊ ಏನು ಈ ಜಾಗದ ವಿಶೇಷತೆ ಅಂತ ಹೇಳೋದಾದ್ರೆ, ಸುಮಾರು 2 ದಶಕಗಳ ಹಿಂದೆ ವೀರಪ್ಪನಿದ್ದ ಜಾಗ ಇದು. ಸೊ ತುಂಬಾ ಸದ್ದು ಮಾಡಿದ ವೀರಪ್ಪನ, ಇಲ್ಲಿ ತುಂಬಾ ದೊಡ್ಡದಾದ ಅಭಯಾರಣ್ಯ ಇದು. ಸೊ ಇಲ್ಲಿ ಒಂದು ಡ್ಯಾಮ್ ಸಹಿತ ಇರೋದು ವಿಶೇಷ ಅಂತ ಹೇಳ್ಬೋದು. 1999-2000 ವರ್ಷದಲ್ಲಿ ತುಂಬಾ ಒಂದು ಸದ್ದು ಮಾಡಿದ್ರು ವೀರಪ್ಪನು. ಸೊ ಇಲ್ಲಿ ರಾಜಕುಮಾರ್ ಅವ್ರನ್ನಾಗಿರ್ಬೋದು, ಹಲವಾರು ಜನರನ್ನ ಇಲ್ಲಿ ಅಪಹರಣ ಮಾಡಿ ಕೆಲವೊಂದಿಷ್ಟು ಪ್ರಕರಣಗಳು ಆಗಿದ್ದುಂಟು. ಸೊ ಇದ್ರ ಬಗ್ಗೆ ಡೀಟೇಲ್ ಆಗಿ ಮಾಹಿತಿ ತಿಳಿಸ್ತಾ ಈ ಒಂದು ಡ್ಯಾಮ್ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಮಿಸ್ ಮಾಡದೆ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ನೋಡ್ತಾ ಇರ್ಬೋದು, ತುಂಬಾ ವಿಶಾಲವಾದ ಒಂದು ಡ್ಯಾಮ್ ಇದೆ. ಸುಮಾರು ಒಂದು 2 ಕಿಲೋಮೀಟರ್ ವರೆಗೂ ಒಂದು ಡ್ಯಾಮ್ ಇದೆ ಇದು. ಸೊ ಇದ್ರ ಬಗ್ಗೆ ಒಂದು ವಿಕ್ರಮ್ ಸರ್ ನಿಮಗೆ ಜಾಸ್ತಿ ಮಾಹಿತಿ ತಿಳಿಸ್ಕೊಡ್ತಾರೆ. ಸರ್, ಏನು ಈ ಕಾಡುಗಳ ವೀರಪ್ಪನಿದ್ದ ಜಾಗ ಅಂತ ನನಗೆ ನೀವೇ ಹೇಳಿ ಪರಿಚಯ ಮಾಡಿಕೊಟ್ರಿ. ಸೊ ನಮ್ಮ ವ್ಯೂವರ್ಸ್ಗೂ ಸಹಿತ ಇದ್ರ ಬಗ್ಗೆ ಗೊತ್ತಾಗ್ಲಿ. ಏನು ಈ ಜಾಗದ ವಿಶೇಷತೆ ಏನು, ಆಮೇಲೆ ಈ ಡ್ಯಾಮ್ ಇಲ್ಲಿಗೆ ಕಟ್ಟಿರೋ ಒಂದು ಕಾರಣ ಏನು ಇದಕ್ಕೆ? ಇದು ಒಂದು 1972-1972 ಈಚೆಗೆ ಕಟ್ಟಿದಂತ ಇದೊಂದು ಡ್ಯಾಮ್. ಓಕೆ, ಈ ಡ್ಯಾಮ್ ನ ಮೊದಲಿಗೆ ಈ ಸರ್ಕಾರ, ತಮಿಳುನಾಡು ಸರ್ಕಾರ ಏನಕ್ಕೆ ಕಟ್ತು ಅಂತ ಹೇಳಿದ್ರೆ, ಕೃಷಿ ಭೂಮಿಗೋಸ್ಕರ ಇದನ್ನ ಕಟ್ತು. ಸೊ ತದಾದ ನಂತರ ಏನಾಯ್ತು ಅಂದ್ರೆ, ಕೃಷಿಗೆ ನೀರ್ ಸಪ್ಲೈ ಮಾಡೋದಕ್ಕೆ ಅವರಿಗೆ ಏನಾಯ್ತೋ ಗೊತ್ತಿಲ್ಲ. ಅದಾದ ನಂತರ ಇಲ್ಲಿ ಬರುವಂತ ನೋಡಿ, ಇದೇನು ಕಾಣಿಸ್ತಾ ಇದೆ, ಇದು ಬೆಟ್ಟ ಗುಡ್ಡ ಎಲ್ಲ, ಇಲ್ಲಿಂದ ಮಳೆಗಾಲದಲ್ಲಿ ಬರುವಂತ ನೀರನ್ನ ಇಲ್ಲಿ ಶೇಖರಣೆ ಮಾಡ್ತಾರೆ. ಶೇಖರಣೆ ಮಾಡಿ ಹಾಗೆ ಇಲ್ಲೇ ಹಿಂಗ್ಬೇಕು, ಇಲ್ಲೇ ಬರ್ಬೇಕು ನೀರು. ಬಂದಿದ ನೀರನ್ನ ಹಿಂಗಿಸ್ತಾರೆ ಬಿಟ್ರೆ ಕೃಷಿ ಭೂಮಿಗೆ ಸಪ್ಲೈ ಮಾಡಲ್ಲ, ಯಾರಿಗೂ ಕೊಡಲ್ಲ. ಸುತ್ತಮುತ್ತ ಇರುವಂತಹ 2,000 ಎಕರೆಗೆ ನೀರ್ ಇಲ್ಲಿಂದಾನೆ ಸಪ್ಲೈ ಮಾಡ್ತಾ ಇದ್ರು. ಅದಾದ್ಮೇಲೆ ಯಾಕೆ ಸಪ್ಲೈ ಮಾಡೋದ್ ನಿಲ್ತು ಅಂದ್ರೆ, ಇಲ್ಲಿಂದ ಸಪ್ಲೈ ಮಾಡಿದ ನಂತರ ಅಕ್ಕಪಕ್ಕದ ಕೃಷಿ ಭೂಮಿಗೆ ಏನಾಯ್ತು ಅಂದ್ರೆ, ನೀರ್ ಸಿಗ್ಲಿಲ್ಲ. ಬೋರ್ವೆಲ್ ತೆಗೆದ್ರೆ ನೀರ್ ಸಿಗ್ತಿರ್ಲಿಲ್ಲ, ಆಮೇಲೆ ಬಾವಿ ತೆಗ್ದಾಗ ಸಿಗ್ತಾ ಇರ್ಲಿಲ್ಲ. ಸೊ ಅದಾದ ನಂತರ ಏನ್ ಮಾಡಿದ್ರು ಸರ್ಕಾರ ಅಂತ ಹೇಳಿದ್ರೆ, ನೀರ್ ಸಪ್ಲೈ ಮಾಡೋದನ್ನ ನಿಲ್ಲಿಸ್ತು. ಕಾವೇರಿ ವಾಟರ್ ಬೇರೆ ಕಡೆಯಿಂದ ತಗೊಂಡ್ ಸಪ್ಲೈ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಈ ನೀರನ್ನ ಇಲ್ಲಿ ಸುತ್ತಮುತ್ತಲ ಇರುವಂತಹ ಹಳ್ಳಿಗಳಿಗೆ ಸಪ್ಲೈ ಮಾಡೋದಕ್ಕೋಸ್ಕರ, ಸಪ್ಲೈ ಅಲ್ಲ, ಕೃಷಿ ಭೂಮಿಗೆ ಅಲ್ಲೇ ಇಂಗ್ಲಿ ನೀರು ಅಂತ ಹೇಳಿ, ಅಂತರ್ಜಲ ಮಟ್ಟ ಗುಣಮಟ್ಟ ಜಾಸ್ತಿ ಆಗ್ಲಿ ಅನ್ನೋದಕ್ಕೋಸ್ಕರ ಇದನ್ನ ಅಲ್ಲಿಗೆ ಸ್ಟಾಪ್ ಮಾಡಿದ್ರು. ಹಿಂಗೇನ್ ನೋಡ್ತಾ ಇದೀರಾ, ಈ ಬೆಟ್ಟ ಇದೆಯಲ್ಲ, ಅಭಯಾರಣ್ಯ ಏನ್ ಹೇಳ್ತೀವಿ ಇಲ್ಲಿ, ವೀರಪ್ಪನ್ ಸುಮಾರು 30 ವರ್ಷಗಳ ಮೇಲೂನುವೆ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಅರಣ್ಯದಲ್ಲಿ ರಾಜಭಾರ ಮಾಡಿದ್ದಾರೆ ಅಂದ್ರೆ ಇದೇ ಬೆಟ್ಟ. ನೀವು ಫಸ್ಟ್ ನೋಡ್ತಾ ಇದ್ದೀರಾ ಆ ಬೆಟ್ಟನ, ಅದನ್ನ ಒಂದ್ಸತಿ ಫೋಕಸ್ ಮಾಡಿ ತೋರಿಸಿ. ಆ ಬೆಟ್ಟದಲ್ಲಿ ಏನಿದೆ ಅಂತ ಹೇಳಿದ್ರೆ, ಆ ಬೆಟ್ಟಕ್ಕೆ ಆ ಕಡೆ ಇರುವಂತ ಜಾಗ ಯಾವ್ದು, ಕುಂಡೇರಿ ಪಳ್ಳಂ. ಸೊ ಇದು ಏನ್ ನಾವ್ ಇಲ್ಲಿ ನಿಂತಿದೀವಿ, ಇದು ಪೆರುಂಬಳ್ಳಂ ಡ್ಯಾಮ್. ಓಕೆ, ಸೊ ಇದೇ ರೀತಿ ಡ್ಯಾಮ್ ಆ ಬೆಟ್ಟದ ಆಚೆ ಕೂಡ ಇದೆ. ಸೇಮ್ ಡ್ಯಾಮ್, ಅದು ಅಲ್ಲಿನ ಕೃಷಿ ಭೂಮಿಗೋಸ್ಕರ ಉಪಯೋಗಿಸ್ಕೋತಾರೆ. ಎಷ್ಟು, ಒಂದು 2 ಕಿಲೋಮೀಟರ್ ದೂರ ಇದೆ ಇದು? ಇದು 2 ಕಿಲೋಮೀಟರ್. ಯಾವುದು ಈ ಡ್ಯಾಮ್? ಈ ಡ್ಯಾಮ್ ಬಂದು 2 ಕಿಲೋಮೀಟರ್ ಇದೆ. ನಾನು ಇನ್ನೊಂದು ವಿಷಯ ಹೇಳೋದಕ್ಕೆ ಮರ್ತ್ಬಿಟ್ಟೆ, ವೀರಪ್ಪನ್ನ ಯಾಕೆ ನೇರವಾಗಿ ಹಿಡಿಯಲಿಕ್ಕೆ ಆಗ್ಲಿಲ್ಲ ಅನ್ನೋದಕ್ಕೆ ಕಾರಣ ಏನು ಅಂದ್ರೆ, ಮೇರ್ಕಿ ತೊಡರ್ಚಿ ಪಳ್ಳ ಮಲೆ ಅಂತ ಹೇಳ್ತಾರೆ ಇದಕ್ಕೆ. ಇದು ಅನ್ಲಿಮಿಟೆಡ್, ಅನ್ಲಿಮಿಟೆಡ್ ಅಂದ್ರೆ ಇದಕ್ಕೆ ಎಷ್ಟು ಲಾಂಗ್ ಇದೆ, ಎಷ್ಟು ಡಿಸ್ಟೆನ್ಸ್ ಇದೆ ಅಂತಾನೆ ಇಲ್ಲ ಇದಕ್ಕೆ. ತಿಕ್ ಫಾರೆಸ್ಟ್ ತನಕ ಹೋಗುತ್ತೆ. ಈ ಕಡೆ ಚಾಮರಾಜನಗರ ಅಲ್ಲಿವರೆಗೆ ಸುಮಾರು 100 ಕಿಲೋಮೀಟರ್ ಅಷ್ಟು ವ್ಯಾಪಿಸಿದೆ. ಸೊ ಈ ರೀಸನ್ ಇಂದ ಇಲ್ಲಿ
ವೀರಪ್ಪನ ಹಿಡಿಯೋದಿಕ್ಕಾಗ್ಲಿ ಅಥವಾ ಎಲ್ಲಿದ್ದಾನೆ ಎಲ್ಲಿದ್ದಾನೆ ಅವನ ಒಂದು ಸ್ಥಳ ಯಾವುದು ಅಂತ ಪರ್ಟಿಕ್ಯುಲರ್ ಆಗಿ ಏನೇ ಇದು ಮಾಡಿದ್ರು ಶೋಧನೆ ಮಾಡಿದ್ರು ಹಿಡಿಯಕ್ಕಾಗ್ಲಿಲ್ಲ ಅನ್ನೋದಕ್ಕೆ ಇದೊಂದು ಮೇನ್ ರೀಸನ್ ಅಂತ ಹೇಳ್ಬೋದು ಇಲ್ಲಿ. ಓಕೆ ತಂಗರಾಜು ಸರ್, ನೀವು ವೀರಪ್ಪನ ಬಗ್ಗೆ ತುಂಬಾ ಚೆನ್ನಾಗಿ ಹೇಳಿದ್ರಿ, ಏನು ವೀರಪ್ಪನಲ್ಲಿ ವಿಶೇಷತೆ ಏನು? ನೀವು ಚಿಕ್ಕವರಿದ್ದಾಗೆಲ್ಲ ಇಲ್ಲಿ ತುಂಬಾ ಹವಾ ಕ್ರಿಯೇಟ್ ಮಾಡಿದ್ರು ಅಂತ ಹೇಳಿದ್ರಿ, ಸೊ ಹೇಗೆ ವೀರಪ್ಪನ ಬಗ್ಗೆ ಹೇಳಿ ನಿಮಗೆ ಗೊತ್ತಿರೋಷ್ಟು? ಇಲ್ಲ, ಇಪ್ಪ ವಂದು ಪಾತೀನಾ ಇಂದ ಏರಿಯಾ ಫುಲ್ಲಾ ವಂದು ಅವರು ವಂದ್ರಿ ಹೋಗೋದ ಎಡಮೇ ಕಡೆಯದು. ಇಂದ ಏರಿಯಾ ಫುಲ್ಲಾ ವಂದು ಪಾತೀನಾ ಅವರು ವಂದು ಸ್ಯಾಂಡಲ್ ಬುಟ್ಟು ಸಂದನ ಕಟ್ಟ ಹಿಡಿದ್ರು, ಮತ್ತವರಿಗೆ ವಂದು ಆಕ್ಚುಲಿ ವಂದು ಅವರು ಪ್ರಾಣ ತೊಳಿ ಸಂದನ ಕಟ್ಟ ಕಟ್ಟದಲ್ಲ ಇಲ್ಲ, ಅವ್ರ ನೇಮ್ ಕ್ರಿಯೇಟ್ ಪಣ್ಣಾಂಗ ಅಂತ ನೇಮ್ಲ ವಂದು ಅದೇ ಅಪ್ಡಿ ಅವ್ರಿಗೆ ಪೇರ್ ಆಯ್ತು. ಸೊ ಅವರು ಫಸ್ಟ್ ಮರ್ಡರ್ ಅದ ವಂದು ಇಂದ ಹಿಲ್ಸ್ಲ ವಂದು ಫಸ್ಟ್ ಮರ್ಡರ್ ಅವರೋಡ ವೀರ ಪುಣ ಆದಿಕ್ಕೂ ಫಸ್ಟ್ ಸ್ಟಾರ್ಟ್ ಆನದು ಇಂದ ಇದುದಾ. ಅದಕ್ಕಪ್ಪುರಂ ವಂದು ತೊರಂದು ಅಪ್ಡಿ ಒಂದೊಂದು ಒಂದೊಂದು ಅವರೋಡ ಹಿಸ್ಟ್ರಿ ಸ್ಟಾರ್ಟ್ ಆಯ್ತು ಅಪ್ಡಿ ಕಂಟಿನ್ಯೂ. ಓಕೆ, ನಮ್ಮ ರಾಜಕುಮಾರ್ ಅವರನ್ನು ಸಹಿತ ಇದೇ ಬೆಟ್ಟದಲ್ಲಿ ತಗೊಬಂದು ಅವರನ್ನ ಅಡಗಿಸಿಟ್ಟಿದ್ದು ಅಂತ ಹೇಳ್ಬೋದು. ಹಾಗೆ ಅವ್ರು ಏನ್ ಹೇಳಿದ್ರು ಅಂತ ಹೇಳಿದ್ರೆ, ಮೊದ್ಮೊದ್ಲು ಅವರು ಸ್ಟಾರ್ಟ್ ಮಾಡಿದ್ದೆ ಇದು ದಂತದ ವಿಷಯ ಇರ್ಬೋದು, ನೇಮ್ ಕ್ರಿಯೇಟ್ ಮಾಡಕ್ಕೆ ಅಂತ ಹೇಳಿದ್ರಲ್ವಾ, ನೇಮ್ ಕ್ರಿಯೇಟ್ ಮಾಡೋದಿಕ್ಕೆ, ಶ್ರೀಗಂಧ ಕಳ್ಳತನ ಇರ್ಬೋದು, ದಂತದ ಬಗ್ಗೆ ಇರ್ಬೋದು, ಈ ಬೆಟ್ಟದಲ್ಲೇ ಅವರು ಸ್ಟಾರ್ಟ್ ಮಾಡಿದ್ದು ಅಂತ ಹೇಳ್ಬೋದು. ಸೊ ತಂಗರಾಜ್ ಸರ್, ಇಲ್ಲ ಈಗೆಲ್ಲ ಇಲ್ಲಿ ಮೀನ್ ಎಲ್ಲ ಇದು ಮಾಡ್ತಾ ಇದಾರೆ ಅಲ್ವಾ, ಸೊ ಎಲ್ಲ ಸೊ ಇದಕ್ಕೆಲ್ಲ ಪರ್ಮಿಷನ್ ಇದೆಯಾ? ಎಲ್ಲ ಏನ್ ನೋ ಪ್ರಾಬ್ಲಮ್, ಗವರ್ಮೆಂಟ್ ಅವ್ರ ಟೆಂಡರ್ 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 ಎಲ್ಲಾರು ಪಿಡಿಕ ಮುಡಿಯಾದೆ, ಅವಂಗ ವಂದು ಗವರ್ಮೆಂಟ್ ಯಾರಕ್ಕೆ ಪಿಡಿಚ ಸೇಲ್ ಕೊಡ್ಕುರಾಂಗಲೋ ಅವಂಗ ಮತ್ತೆ ತಂದ ಇದು பண்ணிக்க முடியும் ಎಲ್ಲದಕ್ಕೂ ನಾಟ್ ಅಲೌಡ್. ಇದು ವಂದು ಅವಂಗ ನಾ அடுத்த ஒரு நாள் காலையில காலை ரெகுலரா மீன் பிடிச்சு சேல் கொடுத்துருவாங்க. ஓகே, இது தண்ணி வந்து பாசனக்கா கொடுக்க மாட்டாங்க, அப்படியே இருந்து அப்படியே வந்து கணத்தடி நீரடி நீர் வந்து இது பண்றதுக்கு. ஓகே, சோ ಈ ವೀರಪ್ಪನ್ ಏನು ರಾಜ್ಕುಮಾರ್ ಅವ್ರನ್ನ ಅಪಹರಣ ಮಾಡಿದಾಗ ನಾನು ನಾಲ್ಕನೇ ಕ್ಲಾಸ್ ಇದ್ದೆ ಸರ್, ಆಕ್ಚುಲಿ ಮೂರು ಅಥವಾ ನಾಲ್ಕನೇ ಕ್ಲಾಸು. ಸೊ ಅವಾಗ ಈ ಹಳ್ಳಿಗಳಲ್ಲಿ ಪೇಪರ್ಸ್ ಎಲ್ಲ ನ್ಯೂಸ್ ಬರ್ತಾ ಇತ್ತು, ಸೊ ಅವಾಗ ವಿಶೇಷವಾಗಿ ಟಿವಿ ಇರಲಿಲ್ಲ, ಅವಾಗ ನ್ಯೂಸ್ ಪೇಪರ್ ಅಲ್ಲೆಲ್ಲ ವೀರಪ್ಪನ್ ಪಿಸ್ತು ಹಿಡ್ಕೊಂಡು ನಿಂತಿರೋದು, ಅವ್ರ ಮಕ್ಕಳಿಗೆ ಟ್ರೈನ್ ಮಾಡ್ತಾ ಇರೋ ತರ ಸುಮ್ನೆ ನ್ಯೂಸ್ ಕ್ರಿಯೇಟ್ ಮಾಡ್ತಾ ಇದ್ರು. ಸೊ ನಾವು ಡೈಲಿ ಬೆಳಗಿನ ಸಂಜೆ ಅವ್ರಿಗೆ ಪೇಪರ್ ನೋಡ್ದಾ ಇರ್ಲಿ ಇರಂತವ್ರು ಯಾರ ಮನೇಲಿ ಪೇಪರ್ ಹಾಕ್ಸ್ತಾರ ಹೋಗ್ಬಿಟ್ಟು ನೋಡ್ತಾ ಇದ್ವಿ ನಾವು. ಈಗ ಇವರು ಕೂಡ ನಮ್ಮ ಜೊತೆ ಬಂದಿದ್ದಾರೆ, ಆನಂದ್ ಅಂತ ನಮ್ಮ ಫ್ರೆಂಡು. ಹಿಂಗ ಒಂದು ಇಂದ ಮಲಿಕಿ ಅಪ್ ಅಂದ ಪಕ್ಕ ಇನ್ನ ಇರ್ಕದಿನ ನೀಂಗ ಸೊಲ್ಲ, ನಾ ಇಪ್ಪ ಕನ್ನಡದಲ್ಲ ಅವ್ಗಳಿಗೆ ಟ್ರಾನ್ಸ್ಲೇಟ್ ಪಣ್ಣ ಅದು ಅಂದ ಪಕ್ಕ ಪಾತ್. ಆಕ್ಚುಲಿ ನಿಮ್ಗೆ ಕನ್ನಡ ಸ್ವಲ್ಪ ಬರುತ್ತೆ ಅಲ್ವಾ, ಅರ್ಥ ಆಗುತ್ತೆ? ಅರ್ಥ ಆಗಿ ಇದಕ್ಕೆ ಇಂದ ಪಕ್ಕ ಪಾತ್ತೀಂಗನ್ನಾ ಉಂಗ್ಳಿಗೆ ಕನ್ನಡ ವಂದು ಒಂದು 30 ಕಿಲೋಮೀಟರ್ ಸ್ಟಾರ್ಟಿಂಗ್ ವಂದು ಪಾತ್ತೀಂಗನ್ನಾ ಕೊಲ್ಲೇಗಾಲ ಬಾರ್ಡರ್ ಕೇರ್ಮಾಲ್ ಚೆಕ್ ಪೋಸ್ಟ್ ಇಂತ ಕರ್ನಾಟಕ ಕೂಡ ಕೊಳ್ಳೇಗಾಲ ಬಾರ್ಡರ್ ಚಾಮರಾಜನಗರ ಡಿಸ್ಟಿಕ್ ಇಂದ ಬಗ್ಗೆ ಬನ್ನಾರಿ ಮೇಲೆ ತಾಳವಾಡಿ ಟು ಚಾಮರಾಜನಗರ್ ಒಂದು 30 ಕಿಲೋಮೀಟರ್ ಡಿಸ್ಟೆನ್ಸ್ಲ ಕರ್ನಾಟಕ ಬಾರ್ಡರ್ ಮೇಲ್ ತೊಡಚಿ ಮೇಲೆ ನೇರ ನೀಲಗಿರಿ ಊಟಿ. ಈ ಪಶ್ಚಿಮ ಘಟ್ಟ ಪ್ರದೇಶ ಬೆಟ್ಟ ಗುಡ್ಡ ಹೇಗೆ ಅಂತ ಹೇಳ್ತಾ ಇದಾರೆ ಅಂದ್ರೆ, ಇಲ್ಲಿಂದ ಊಟಿ ನೀಲಗಿರಿ ಇದು ಕನೆಕ್ಟೆಡ್, ಹೀಗೇನೆ ಹೋಗುತ್ತೆ. ಈಗ ನೀವು ತಗೊಳ್ತೀರಲ್ಲ ಶಾರ್ಟ್ಸ್, ಹಾಗೇನೆ ಹೋಗುತ್ತೆ ಬೆಟ್ಟ. ಕಟ್ಟಂತೂ ಏನೂ ಇಲ್ಲ. ಈಗ ಏನ್ ನೋಡ್ತಾ ಇದೀರಾ, ಇಲ್ಲಿ ಈ ಬೆಟ್ಟದ ಆಚೆ ನಮ್ ಕರ್ನಾಟಕ ಇದೆ. ಸೊ ನಾವು ಕರ್ನಾಟಕಕ್ಕೆ ನಮ್ಮ ರಸ್ತೆನಲ್ಲಿ ಹೋಗ್ಬೇಕು ಅಂತ ಹೇಳಿದ್ರೆ ಇಲ್ಲಿಂದ ಸುಮಾರು 60-70 ಕಿಲೋಮೀಟರ್ ದಾಟ ಹೋಗ್ಬೇಕು. ಆದ್ರೆ ಈ ಬೆಟ್ಟದ ಆಚೆನೆ ನಮ್ಗೆ ಕರ್ನಾಟಕ ಬಾರ್ಡರ್ ಬರುತ್ತೆ. ಜಸ್ಟ್ ಒಂದು 20-25 ಕಿಲೋಮೀಟರ್ ನಲ್ಲೇ ನಮ್ಗೆ ಬಾರ್ಡರ್ ಸಿಗುತ್ತೆ, ಕರ್ನಾಟಕ ಬಾರ್ಡರ್ ಸಿಗುತ್ತೆ. ಸೊ ಇದು ವಿಶೇಷತೆ ಈ ಜಾಗದ, ಈ ಜಾಗದ ವಿಶೇಷತೆ ಇಷ್ಟು. ನೋಡಿ ತುಂಬಾ ಬಿಸಿಲು ಇದೆ, ಆಕ್ಚುಲಿ ಹೆವಿ ಬಿಸಿಲು, ಬಟ್ ಇಲ್ಲಿ ಬಂದ ತಕ್ಷಣ ಇದು ನೀರ್ ಇರೋದ್ರಿಂದ ಸ್ವಲ್ಪ ತಂಪಾಗಿದೆ. ಅದೊಂದು ಇದೆ ಸರ್, ಇದೆ. ಇದು ಡ್ಯಾಮ್ ಫುಲ್ ಆಗಿದ್ದುಂಟಾ ಯಾವತ್ತಾದ್ರೂ? ಫುಲ್ ಆಗಿದೆಯಾ? ಫುಲ್ ಡ್ಯಾಮ್ ಫುಲ್ ಆಗಿದೆಯಾ? ಮೇ ಮಂತ್ ಇನ್ನೇನು ಇನ್ನೊಂದ್ ಎರಡು ದಿವಸ ಆದ್ರೆ, ಬಟ್ ನೋಡಿ ಎಷ್ಟು ನೀರ್ ಇದೆ. ಆಕ್ಚುಲಿ ಹೌದು, ನೀರ್ ತುಂಬಾ ಜಲಮಟ್ಟ ಜಾಸ್ತಿ ಇದೆ ಅನ್ಸುತ್ತೆ. ಜಲಮಟ್ಟ ಇದು ಆಕ್ಚುಲಿ 40 ಆಳ ಇದೆ ಇದು, ಆಮೇಲೆ 2 ಕಿಲೋಮೀಟರ್ ದೂರ ಲೆಂತ್ ಇದೆ ಇದ್ರದ್ದು. ಸೊ ಮಳೆಗಾಲದಲ್ಲಿ ಪೂರ್ತಿ ಆಗತ್ತೆ ಡ್ಯಾಮ್, ಹಾಗೆ ಬಿಸಿಲು ಬರ್ತಾ ಬರ್ತಾ ಅದು ಹಿಂಗ್ ತಾ ಹೋಗುತ್ತೆ ನೀರು. ಆ ಹಿಂಗೋದು ಈಗ ನೋಡಿ, ಇಲ್ಲಿ ಕೃಷಿ ಭೂಮಿ ಇದೆ ನೋಡಿ, ಇದ್ರಲ್ಲಿ ಬಾವಿ ತೆಗೆದ್ರೆ ಎಲ್ಲಿ ಬೇಕಾದ್ರೂ ಎಲ್ಲಿ ಬೋರಲ್ಲಿ ತೆಗೀಲಿ ಎಲ್ಲಿ ಬಾವಿ ತೆಗೀಲಿ ನೀರು ಬರುತ್ತೆ. ಚೆನ್ನಾಗಿ ಸಮೃದ್ಧಿಯಾಗಿ ಬೆಳವಣಿಗೆ ಬೆಳೆ ಎಲ್ಲ ಸಮೃದ್ಧವಾಗಿದೆ ಅಂತ ಹೇಳ್ಬೋದು. ನೋಡುತ್ತಿದ್ದೀರಲ್ಲ ನೀವೇನೆ ವಿಕ್ರಮ್ ಸರ್, ವೀರಪ್ಪನ್ಗೆ ತುಂಬಾ ನರಹಂತಕ, ಕಾಡುಗಳ ದಂತಕಳ್ಳ, ತುಂಬಾ ಕ್ರೂರಿ ಅಂತ ಹೇಳ್ತಾರೆ. ಇದಕ್ಕೆ ಒಂದೇ ಒಂದು ಉದಾಹರಣೆ ಹೇಳ್ಬಿಡಿ ನಿಮ್ಗೆ ಗೊತ್ತಿದ್ರೆ. ವೀರಪ್ಪನ್ ಅಷ್ಟು ಬೇಗ ಏನಾದ್ರು ತುಂಬಾ ಪ್ರಚಾರಕ್ಕೆ ಬಂದಿದ್ದು ಯಾಕೆ ಅಂತ ಹೇಳಿದ್ರೆ, ನೋಡಿ ಇಲ್ಲಿ ಬೆಟ್ಟ ಕಾಣ್ತಾ ಇದೆಯಲ್ಲ, ಇದೇ ಬೆಟ್ಟದಲ್ಲೇ ಫಸ್ಟ್ ಮರ್ಡರ್ ಮಾಡಿದ್ದು ಫಾರೆಸ್ಟ್ ಆಫೀಸರ್
ಚಿದಂಬರಂ ಅನ್ನೋ ರೇಂಜರ್ ನ ಫಾರೆಸ್ಟ್ ಆಫೀಸರ್ ನ ಇದೇ ಬೆಟ್ಟದಲ್ಲಿ ಫಸ್ಟ್ ಅವರು ಮರ್ಡರ್ ಮಾಡಿದ್ದು. ಇಲ್ಲಿಗೆ ಗುಂಡು ಹೊಡೆದಿದ್ದು, ಒಂದ್ ರೂಪಾಯಿ ಕಾಯಿನ್ ಅಷ್ಟು ಇಲ್ಲಿಗೆ ಇದೆ, ಗುಂಡು ಹೊಡೆದಿ ಬ್ಯಾಕ್ ಸೈಡ್ ಇಂದ ಬಂದಿತ್ತು. ಅಷ್ಟು ಕ್ರೂಯಲ್ ಆಗಿದ್ರ? ಅಷ್ಟು ಕ್ರೂಯಲ್ ಆಗಿತ್ತು ಅವತ್ತು. ಆ ಕಾಲದಲ್ಲಿ ಅವರು ಯಾರು ವೀರಪ್ಪನ ಅವರು ಎಂಗೇಜ್ ಅಷ್ಟೇ ಇದಿತ್ತು. ಏನು ದ್ವೇಷ ಕ್ರಿಯೇಟ್ ಮಾಡ್ಬೇಕು ವೀರಪ್ಪನಂತೆ ಯಾರು ಅಂತ ಇಡೀ ಕರ್ನಾಟಕಕ್ಕೆ, ತಮಿಳ್ನಾಡಿಗೆ, ಆಲ್ಮೋಸ್ಟ್ ಇಂಡಿಯಾ, ಇಂಡಿಯಾಗೆ ಒಳ್ಳೆ ಲೆವೆಲ್ ಅಲ್ಲಿ ವೀರಪ್ಪನ ಯಾರು ಅಂತ ಗೊತ್ತಿದೆ ವೀರಪ್ಪನ. ಇದೇ ಫಸ್ಟ್ ಮರ್ಡರ್ ಮಾಡಿದ್ದವ್ರು. ಸೊ ಇದಾದ ನಂತರ ನಮ್ಮ ರಾಜ್ಕುಮಾರ್ ಅವ್ರನ್ನ, ಅದಾದ್ಮೇಲೆ ನಾಗಪ್ಪ ಅವ್ರನ್ನ, ಹೌದು, ಸೊ ಈ ತರ ಎಲ್ಲ ಆಗ್ತಾ ಬಂತಲ್ಲ. ಹೌದು, ಓಕೆ, ನೆನೆಸ್ಕೊಂಡ್ರೆ ತುಂಬಾ ಬೇಜಾರಾಗಿತ್ತು. ಸೊ ಈ ಎರಡು ದಶಕ ಅಂದ್ರೆ ತುಂಬಾ ಏನ್ ದೂರ ಅಲ್ಲ ಸರ್, ಅದು 99-2000 ನಾವೆಲ್ಲ ಒಂದು ಎರಡನೇ ಕ್ಲಾಸ್ ಮೂರನೇ ಕ್ಲಾಸ್ ಓದ್ತಾ ಇದ್ದೀವಿ. ಸೊ ಆ ಟೈಮ್ಲಿ ಈ ರೇಂಜ್ ಹೈಪ್ ಕ್ರಿಯೇಟ್ ಮಾಡಿದ್ರೆ ಅಂದ್ರೆ ಇದು ಹೌದು. ಬಟ್ ಈ ಟೈಮ್ ಏನಿಲ್ಲ ಅಲ್ವಾ, ಈಗ ಎಲ್ಲ ಇವಾಗಿಲ್ಲ. ಇವಾಗ ಏನು ಅಂತ ಹೇಳಿದ್ರೆ, ವೀರಪ್ಪನ್ ಎಲ್ಲಿ ಹಣ ಅಡಗಿಸಿಟ್ಟಿರ್ಬೋದು ಅಂತ ಹುಡುಕ್ತಾ ಇರ್ತಾರೆ ಅಂತ ಇಲ್ಲಿ ಸ್ಥಳೀಯರು ಹೇಳ್ತಾರೆ. ಸೊ ಹಾಗಾಗಿ ಎಲ್ಲಿ ಎಲ್ಲಾದ್ರೂ ದುಡ್ಡು ಇಟ್ಟಿರ್ಬೋದಾ, ಹಣ ಇಟ್ಟಿರ್ಬೋದಾ, ಬೇರೆ ಏನಾದ್ರು ಬೆಲೆ ಬಾಳುವಂತ ವಸ್ತುಗಳು ಇಟ್ಟಿರ್ಬೋದಾ ಅಂತ ಸ್ಥಳೀಯರು ಹುಡುಕ್ತಾರೆ ಅನ್ನೋದು ಎಲ್ರಿಗೂ ಗೊತ್ತಿರುವಂತ ವಿಷಯ. ಹಾಗೆ ರಾಜ್ಕುಮಾರ್ನ ಅಪಹರಣ ಮಾಡಿ ಇದೇ ಬೆಟ್ಟದಲ್ಲಿ ಅಡಗಿಸಿಟ್ಟಿದ್ದು ಸತ್ಯಮಂಗಲಂನ ಮೇರ್ಚು ತೊಡರ್ಕ್ ಮಲೆ ಅಂದ್ರೆ ಪಶ್ಚಿಮ ಘಟ್ಟದ ಒಂದು ಬೆಟ್ಟ ಪ್ರದೇಶದಲ್ಲೇ ನಮ್ಮ ರಾಜ್ಕುಮಾರ್ ಅವ್ರನ್ನ ಅಡಗಿಸಿಟ್ಟಿದ್ರು. ಅವ್ರನ್ನ ಮೀಟ್ ಮಾಡಕ್ಕೆ ಯಾರು ಬಂದಿದ್ರಲ್ಲ, ಅವರು ನಕೀರನ್ ಗೋಪಾಲ್ ಅವ್ರನ್ನು ಬಂದು ಇದೇ ಇಲ್ಲೇನೆ ಇಂಟರ್ವ್ಯೂ ಮಾಡ್ಕೊಂಡು ಹೋಗಿದ್ದು ಇದೇ ಬೆಟ್ಟ. ವೀರಪ್ಪಣ್ಣ ಏನಂತ ಹೇಳ್ತಾರೆ, ಇದು ಒಂಥರ ಪ್ಲೇ ಗ್ರೌಂಡ್ ಅಂತ ಹೇಳ್ಬೋದು ನಾವೆಲ್ಲ ಇದ್ರಲ್ಲಿ. ಪ್ಲೇ ಗ್ರೌಂಡ್ ಸರ್ ಅದು ಅಂದ್ರೆ ನೋಡಿ ತುಂಬಾ ವಿಶಾಲವಾಗಿದೆ ಇದು. ಇಲ್ಲೆಲ್ಲ ಒಳಗಡೆ ಹೋಗ್ಬಿಟ್ಟು ಅವ್ರನ್ನ ಹಿಡಿಯೋದು ತುಂಬಾ ಕಷ್ಟನೆ ಬಿಡಿ ನೋಡಿ. ಬಟ್ ಇವಾಗೆಲ್ಲ ಲೇಟೆಸ್ಟ್ ಟೆಕ್ನಾಲಜಿಯಲ್ಲಿ ಇದು ತುಂಬಾ ಈಸಿ. ಇವಾಗ ಎರಡು ದಶಕ ಹಿಂದಿನಕ್ಕೂ ಇವಾಗಿನ ಟೆಕ್ನಾಲಜಿಗೂ ತುಂಬಾ ಈಸಿ. ಇವಾಗೆಲ್ಲ ಹಿಡಿದಾಕ್ ಬಿಡ್ತಾರೆ ಎಂತವ್ರಿದ್ರು ಅಲ್ವಾ. ಸೊ ಅಷ್ಟು ಟೆಕ್ನಾಲಜಿ ಇವಾಗ ಕ್ರಿಯೇಟ್ ಆಗಿದೆ. ಆದ್ರೂ ಕೂಡ ಇಲ್ಲಿ ಎಲ್ಲೂ ಮೊಬೈಲ್ ನೆಟ್ವರ್ಕ್ ಇಲ್ಲ. ಹೌದೌದು, ಅದು ವಿಶೇಷವಾಗಿ ನನ್ಗೆ ಬರೀ BSNL ಮಾತ್ರ ಬರ್ತಾ ಇದೆ. ಆ ಕಾಲದಲ್ಲಂತೂ ಬರೀ ಲ್ಯಾಂಡ್ ಲೈನ್ ಇದ್ದಿದ್ದು. ಮೇ ಬಿ ಇವಾಗ್ಲೂ ವೀರಪ್ಪನ್ ಇದ್ದಿದ್ರು ಚಾಲೆಂಜಿಂಗ್ ಆಗಿ ಇರೋದು ಹಿಡಿಯೋದು ಅಂತ ನನ್ನ ಅನಿಸಿಕೆ. ಸೊ ನೋಡಿ ಇಷ್ಟೊಂದು ಹೈಪ್ ಕ್ರಿಯೇಟ್ ಮಾಡಿದ್ದಾರೆ ವೀರಪ್ಪನು. ಸೊ ನೀವೇನಾದ್ರೂ ಈ ಕಡೆ ಬಂದ್ರೆ ಸತ್ಯಮಂಗಲಂ ಆಗಿರ್ಬೋದು, ಕೊಯಂಬತ್ತೂರ್ ಆಗಿರ್ಬೋದು, ನಾನು ಆ್ಯಕ್ಚುಲಿ ಬಂದಿದ್ದು ಮೈಸೂರಿಂದ, ಈಗ ಮೈಸೂರಿಂದ ಇಲ್ಲಿ ಬಂದಿದ್ದು. ಸೊ ನೀವು ಬೆಂಗಳೂರಿಂದ ಬರ್ತೀರಾ ಅಂತಂದರೆ ಈ ಕಡೆ ಬಂದರೆ ಅಂದರೆ ನೋಡ್ಕೊಂಡೋಗಿ, ಚೆನ್ನಾಗಿದೆ ಡ್ಯಾಮು. ಬಟ್ ಅಂತ ನೋಡಲೇಬೇಕು ಅಂತೇನಿಲ್ಲ, ಬಟ್ ಒಂದು 2 ಕಿಲೋಮೀಟ್ರ್ ಉದ್ದದಾದ ಒಂದು ಡ್ಯಾಮ್ ಇದು. ಕೃಷಿ ಭೂಮಿಗೆ ಅಂತ ಈ ನೀರು ಇಂಗ್ಲಿ ಅಂತ ಮಾಡಿದ್ದಾರೆ. ಇವನ್ ಮೀನುಗಾರಿಕೆ ಸಹಿತ ಇಲ್ಲಿ ಮಾಡಿದ್ದಾರೆ, ಟೆಂಡರ್ ಇದೆ ಅಂತೆ. ಸೊ ನೋಡ್ಬೋದು, ಇನ್ ಕೇಸ್ ನೀವು ಪ್ರೀ ವೆಡ್ಡಿಂಗ್ ಶೂಟಿಗೆ ಅಥವಾ ಒಂದು ಶಾರ್ಟ್ಸ್ ಬೇಕಾಗಿತ್ತು ಅಂತಂದರೆ ವಿಸಿಟ್ ಮಾಡ್ಬೋದಲ್ಲ. ಓ ಖಂಡಿತ, ಚೆನ್ನಾಗಿದೆ, ಯಾರೇನು ರಿಸ್ಟ್ರಿಕ್ಷನ್ ಮಾಡಲ್ಲ, ಆರಾಮಾಗಿ ಚೆನ್ನಾಗಿದೆ. ಬಟ್ ಇವಾಗ ತುಂಬ ಬಿಸಿಲಿದೆ ಅಲ್ವಾ ಸರ್? ಈಗ ತುಂಬ ಬಿಸಿಲು, ಸ್ವಲ್ಪ ಮಳೆ ಬರೋ ಟೈಮಲ್ಲಿ ಚಳಿಗಾಲದಲ್ಲಿ ಬರ್ಬೋದು, ಖಂಡಿತ ಬರ್ಬೋದು. ಬಟ್ ಯಾಕಂದ್ರೆ ನೀರು ಜಾಸ್ತಿ ಇದೆ ಈ ಬೇಸಿಗೆಯಲ್ಲಿ. ಇಷ್ಟೊಂದು ನೀರು ಇದೆ ಅಂತಂದ್ರೆ ಮಳೆಗಾಲದಲ್ಲಿ ತುಂಬಾ ಜಾಸ್ತಿ ಇರುತ್ತೆ ನೀರು. ಸುಮಾರು ಇಲ್ಲಿ ನಮ್ಮ ಕೈ ಮುಟ್ಟೋವರೆಗೂ ಬರುತ್ತೆ, ಇಲ್ಲಿವರೆಗೂ ಬರುತ್ತೆ ನೀರು. 40 ಅಡಿ ಇದೆ, ಬರುತ್ತೆ. ಚೆನ್ನಾಗಿದೆ, ಒಂದ್ಸರಿ ವಿಸಿಟ್ ಮಾಡಿ. ಸೊ ಇದ್ರ ಗೂಗಲ್ ಮ್ಯಾಪ್ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಒಂದ್ಸರಿ ಚೆಕ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್, ಟೇಕ್ ಕೇರ್.